ಮಿತ್ರರೆ ನಮಸ್ಕಾರ. ಮಿತ್ರರೆ, ಇತ್ತೀಚೆಗಷ್ಟೇ ಪಂಚರಾಜ್ಯದ ಚುನಾವಣಾ ಫಲಿತಾಂಶ ಬಂದಿತ್ತು. ಈ ಚುನಾವಣೆಯಲ್ಲಿ 5 ರಾಜ್ಯಗಳ ಪೈಕಿ 4ರಲ್ಲಿ ಬಿಜೆಪಿ ಅಧಿಕಾರ ಹಿಡಿಯುವಲ್ಲಿ ಸಫಲವಾಗಿತ್ತು. ಇದರಲ್ಲಿ ಉತ್ತರಾಖಂಡ ಕೂಡ ಒಂದು. ಉತ್ತರಾಖಂಡ ರಾಜ್ಯದಲ್ಲಿ ಪುಷ್ಕರ್ ಸಿಂಗ್ ಧಾಮಿ 2ನೇ ಬಾರಿಗೆ ಸಿಎಂ ಆಗಿ ಆಯ್ಕೆಯಾದರು, ಪ್ರಮಾಣ ವಚನವನ್ನು ಕೂಡ ಸ್ವೀಕರಿಸಿದರು. ಹೀಗೆ 2ನೇ ಬಾರಿಗೆ ಸಿಎಂ ಆದ ತಕ್ಷಣ ಪುಷ್ಕರ್ ಸಿಂಗ್ ಧಾಮಿ ಒಂದು ಮಹತ್ವದ ನಿರ್ಧಾರವನ್ನು ಕೈಗೊಂಡರು. ಇದು ಇಡೀ ದೇಶಾದ್ಯಂತ ಸುದ್ದಿಯಾಗಿದೆ. ಆ ನಿರ್ಧಾರ ಏನು ಅಂತಂದ್ರೆ, ಉತ್ತರಾಖಂಡದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನ ಜಾರಿಗೆ ತರುವಂತಹದ್ದು. ಅಂದ್ರೆ ಸಮಾನ ನಾಗರಿಕ ಸಂಹಿತೆಯನ್ನ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉತ್ತರಾಖಂಡ ಜಾರಿಗೆ ತರಲು ಹೊರಟಿದೆ. ಪುಷ್ಕರ್ ಸಿಂಗ್ ಧಾಮಿ ಇಂತಹದೊಂದು ನಿರ್ಧಾರವನ್ನ ಕೈಗೊಂಡು ಘೋಷಣೆಯನ್ನ ಕೂಡ ಮಾಡಿದ್ದಾರೆ. ಇದು ಈಗ ಇಡೀ ದೇಶದಲ್ಲಿ ಸಂಚಲನ ಸೃಷ್ಟಿಸಿದೆ. ಮಿತ್ರರೇ, ಇವತ್ತಿನ ಈ ವಿಡಿಯೋದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ರೆ ಏನು, ಅದನ್ನ ಜಾರಿಗೆ ತಂದ್ರೆ ಏನೇನು ಪರಿಣಾಮ ಆಗುತ್ತೆ, ಭಾರತಕ್ಕೆ ಇದು ಎಷ್ಟು ಅವಶ್ಯಕತೆ ಇದೆ, ಉತ್ತರಾಖಂಡದಲ್ಲಿ ಜಾರಿಯಾಗ್ತಿರುವಂತಹ ಈ ಕಾನೂನು ಇಡೀ ದೇಶದಲ್ಲಿ ಜಾರಿಯಾಗುತ್ತಾ, ಕೇಂದ್ರ ಸರ್ಕಾರ ಈ ಕಾನೂನನ್ನು ಜಾರಿಗೆ ತರಲು ಮುಂದಾಗುತ್ತಾ, ಈ ಎಲ್ಲ ವಿಚಾರಗಳ ಕುರಿತಾಗಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ನಿಮಗೆ ನೀಡುವಂತಹ ಪ್ರಯತ್ನ ಮಾಡ್ತೀನಿ. ನೀವು ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಮಿತ್ರರೇ, ಯೂನಿಫಾರ್ಮ್ ಸಿವಿಲ್ ಕೋಡ್ ಇದೆಯಲ್ಲ, ಇದು ಬಿಜೆಪಿಯ ಹಿಡನ್ ಅಜೆಂಡಾ. ಬಿಜೆಪಿ ಯಾವ್ಯಾವಾಗ ಅಧಿಕಾರಕ್ಕೆ ಬರಬೇಕು ಅಂತ ಅಂದುಕೊಳ್ಳುತ್ತೋ ಆಗೆಲ್ಲ ಕೂಡ ಇದರ ಬಗ್ಗೆ ಮಾತನಾಡುತ್ತೆ. ಬಿಜೆಪಿ ಹೇಗೆ ರಾಮ ಮಂದಿರವನ್ನ ಕಟ್ಟಬೇಕು ಅನ್ನೋದ್ರಲ್ಲಿ ಬದ್ಧತೆಯನ್ನ ಇಟ್ಟುಕೊಂಡಿದೆಯೋ, ಹಾಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನ ಈ ದೇಶದಲ್ಲಿ ಜಾರಿಗೆ ತರಬೇಕು ಅನ್ನೋದ್ರಲ್ಲೂ ಕೂಡ ಅಷ್ಟೇ ಬದ್ಧತೆಯನ್ನ ಇಟ್ಟುಕೊಂಡಿದೆ. ಅವರು 2013ರಲ್ಲಿ ಕೇಂದ್ರದ ಚುನಾವಣೆ ಇರಬಹುದು, 2019ರ ಚುನಾವಣೆ ಇರಬಹುದು, ಯೂನಿಫಾರ್ಮ್ ಸಿವಿಲ್ ಕೋಡ್ನ ಬಗ್ಗೆಯೇ ಮಾತನಾಡಿದ್ದಾರೆ. ಆದರೆ ಕೇಂದ್ರ ಮಟ್ಟದಲ್ಲಿ ಇದನ್ನು ಜಾರಿಗೆ ತರೋದಕ್ಕೆ ಇವತ್ತಿಗೂ ಕೂಡ ಸಾಧ್ಯ ಆಗಿಲ್ಲ. ಈಗ ಇದನ್ನು ಬಿಜೆಪಿ ಆಡಳಿತದಲ್ಲಿರುವಂಥ ಒಂದು ರಾಜ್ಯ ಸರ್ಕಾರ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಉತ್ತರಾಖಂಡದ ಬಿಜೆಪಿ ಸರ್ಕಾರ ಇಂತಹದೊಂದು ನಿರ್ಧಾರವನ್ನು ಮಾಡಿದೆ. ಉತ್ತರಾಖಂಡದ ಸಿಎಂ ಆಗಿರುವಂತಹ ಪುಷ್ಕರ್ ಸಿಂಗ್ ಧಾಮಿ ಈ ಬಗ್ಗೆ ಘೋಷಣೆಯನ್ನು ಮಾಡಿದ್ದಾರೆ. ಪುಷ್ಕರ್ ಸಿಂಗ್ ಧಾಮಿ ಹೇಳಿದ್ದಾರೆ, ಆದಷ್ಟು ಶೀಘ್ರದಲ್ಲಿ ಉತ್ತರಾಖಂಡದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಯಾಗುತ್ತೆ. ಯಾವಾಗ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಈ ರೀತಿಯಾಗಿ ಹೇಳಿಕೆ ಕೊಟ್ಟರೋ, ಅಲ್ಲಿನ ವಿರೋಧ ಪಕ್ಷಗಳು ಇದಕ್ಕೆ ವಿರೋಧ ಮಾಡೋದಕ್ಕೆ ಶುರು ಮಾಡಿದವೆ. ಈಗಾಗಲೇ ಅಲ್ಲಿ ವಿವಾದದ ಕೇಂದ್ರ ಬಿಂದುವಾಗಿದೆ. ನಮ್ಮ ರಾಜ್ಯದಲ್ಲಿ ಈಗೇನು ಹಿಜಾಬ್ ವಿವಾದ ಇದೆ, ಜೊತೆಗೆ ಹಿಂದೂ ಜಾತ್ರಾ ಮಹೋತ್ಸವಗಳಲ್ಲಿ ಮುಸ್ಲಿಂ ವ್ಯಾಪಾರಿಗಳಿಗೆ ಅವಕಾಶ ಕೊಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಏನು ಚರ್ಚೆಗಳು ಆರಂಭವಾಗಿದೆ, ಇದು ಹೇಗೆ ರಾಜ್ಯದಲ್ಲಿ ವಿವಾದ ಸ್ವರೂಪ ಪಡೆದುಕೊಂಡಿದೆಯೋ, ಇದೇ ರೀತಿಯಾಗಿ ಉತ್ತರಾಖಂಡದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ವಿವಾದದ ಕೇಂದ್ರ ಬಿಂದುವಾಗಿದೆ. ಹಾಗಾದರೆ ಮಿತ್ರರೇ, ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ರೆ ಏನು ಅನ್ನುವ ಪ್ರಶ್ನೆ ಬರುತ್ತೆ ಅಲ್ವಾ. ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ರೆ ಈ ದೇಶದಲ್ಲಿರುವಂತಹ ಎಲ್ಲಾ ಧರ್ಮದವರು ಕೂಡ ಒಂದೇ ಕಾನೂನಿನ ಅಡಿಯಲ್ಲಿ ಬರುವಂತಹದ್ದು. ಈಗ ಮುಸ್ಲಿಮರಿಗೊಂದು ಕಾನೂನು, ಕ್ರಿಶ್ಚಿಯನ್ನರಿಗೊಂದು ಕಾನೂನು, ಹಿಂದೂಗಳಿಗೆ ಬೇರೆ ಕಾನೂನು, ಈ ರೀತಿಯಾಗಿರೋದಿಲ್ಲ. ಎಲ್ಲರಿಗೂ ಕೂಡ ಒಂದೇ ಕಾನೂನು, ಎಲ್ಲರೂ ಕೂಡ ಈ ದೇಶದ ಸಂವಿಧಾನದ ಅಡಿಯಲ್ಲಿ ಸಮಾನರು. ಅವರಿಗೆ ಬೇರೆ ನಿಯಮ, ಇವರಿಗೆ ಬೇರೆ ನಿಯಮ ಅನ್ನೋದು ಇರೋದಿಲ್ಲ, ಎಲ್ಲರೂ ಕೂಡ ಒಂದೇ. ಈ ಕಾನೂನನ್ನ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಹೇಳ್ತಾರೆ. ಇದು ಯಾವುದಕ್ಕೆ ಸಂಬಂಧಪಡುತ್ತೆ ಅಂತಂದ್ರೆ, ಮದುವೆ, ವಿಚ್ಛೇದನ, ಆಸ್ತಿ ವರ್ಗಾವಣೆ, ಈ ಎಲ್ಲ ವೈಯಕ್ತಿಕ ಕಾನೂನುಗಳೇನಿದಾವೆ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಕಾನೂನು. ಇವತ್ತು ಹಿಂದೂಗಳಿಗೆ ಒಂದು ಕಾನೂನು ಇದೆ, ಮುಸ್ಲಿಮರು ಅವರದೇ ಆದಂತಹ ಪರ್ಸನಲ್ ಲಾವನ್ನು ಅನುಸರಿಸ್ತಾರೆ, ಕ್ರಿಶ್ಚಿಯನ್ನರಿಗೆ ಬೇರೆ ಕಾನೂನು ಇದೆ, ಹೀಗೆ ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಇದೆ. ಇದರಿಂದಾಗಿ ಮುಖ್ಯವಾಗಿ ಮಹಿಳೆಯರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ, ವುಮೆನ್ ಎಂಪವರ್ಮೆಂಟ್ ಸಾಧ್ಯ ಆಗ್ತಾ ಇಲ್ಲ. ಹೀಗಾಗಿ ಇಡೀ ದೇಶದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಯಾಗಬೇಕು ಅನ್ನುವಂಥ ಮಾತುಗಳು ಹಲವಾರು ವರ್ಷಗಳಿಂದ ಕೇಳಿ ಬರ್ತಾ ಇದೆ. ಅದರ ಹಾಗೆ ನೋಡೋಕೆ ಹೋದ್ರೆ ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೂಡ ತಮ್ಮ ಸಂವಿಧಾನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನದ ಆರ್ಟಿಕಲ್ 44ನಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿದೆ, ಈ ದೇಶದಲ್ಲಿ ಮುಂಬರುವ ದಿನಗಳಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಯಾಗಬೇಕು. 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು, ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇತೃತ್ವದಲ್ಲಿ ಸಂವಿಧಾನ ರಚನೆ ಆಯಿತು. ಆ ಸಂದರ್ಭದಲ್ಲಿ ಈ ದೇಶ ಸಿದ್ಧಗೊಂಡಿರಲಿಲ್ಲ ಯೂನಿಫಾರ್ಮ್ ಸಿವಿಲ್ ಕೋಡ್ಗೆ. ಈ ದೇಶದ ಜನ ಎಜುಕೇಟ್ ಆಗಿರಲಿಲ್ಲ, ನಮ್ಮ ಲಿಟ್ರೆಸಿ ರೇಟ್ ತುಂಬಾ ಕಡಿಮೆ ಇತ್ತು, ಹಾಗೂ ದೇಶ ಅನೇಕ ಸಮಸ್ಯೆಗಳನ್ನು ಎದುರಿಸ್ತಾ ಇತ್ತು. ಹೀಗಾಗಿ ಆ ಸಂದರ್ಭದಲ್ಲಿ ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನ ಜಾರಿ ಮಾಡೋದಕ್ಕೆ ಅಂದಿನ ಸರ್ಕಾರ ಮುಂದಾಗಿರಲಿಲ್ಲ. ಸಂವಿಧಾನ ರಚನೆ ಮಾಡುವಂತಹ ಸಂದರ್ಭದಲ್ಲೂ ಅದಕ್ಕೆ ಹೆಚ್ಚಿನ ಒತ್ತನ್ನು ಕೊಡಲಾಗಿರಲಿಲ್ಲ. ಆದರೆ ಆರ್ಟಿಕಲ್ 44ನಲ್ಲಿ ಸ್ಪಷ್ಟವಾಗಿ ಬರೆಯಲಾಗಿತ್ತು, ಈ ದೇಶದಲ್ಲಿ ಮುಂಬರುವ ದಿನಗಳಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಯಾಗಬೇಕು, ಒಬ್ಬೊಬ್ಬರಿಗೆ ಒಂದೊಂದು ಕಾನೂನು ಇರಬಾರದು ಅಂತ ಹೇಳಿ ಸಂವಿಧಾನದಲ್ಲೇ ಬರೆಯಲಾಗಿದೆ. ಮಿತ್ರರೇ, ದುರಂತ ಏನ್ ಗೊತ್ತಾ, ಇವತ್ತು ಕೆಲವರು ಸಂವಿಧಾನದ ಬಗ್ಗೆ ಮಾತನಾಡ್ತಾರೆ, ಸಂವಿಧಾನ ನಮಗೆ ಭಗವದ್ಗೀತೆಗಿಂತಲೂ ಕೂಡ ಹೆಚ್ಚು, ಸಂವಿಧಾನವೇ ನಮಗೆ ಧರ್ಮ, ಸಂವಿಧಾನವನ್ನೇ ನಾವು ಅನುಸರಿಸ್ತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ ದೇವರು ಅಂತ ಹೇಳ್ತಾರೆ. ಸತ್ಯ ಒಪ್ಕೊಳ್ಳೋಣ, ಇಡೀ ದೇಶಕ್ಕೆ ಅದು ನಿಜವೂ ಕೂಡ ಹೌದು. ನಾವು ಸಂವಿಧಾನವನ್ನು ಒಪ್ಕೊಳ್ಬೇಕು, ನಮಗೆ ಇಂಥ ಶ್ರೇಷ್ಠವಾದ ಸಂವಿಧಾನವನ್ನು ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಾವು ಗೌರವಿಸಬೇಕು, ಅವರನ್ನು ಪೂಜ್ಯರಂತೆ ಕಾಣಬೇಕು, ಇದೆಲ್ಲವುದನ್ನು ಒಪ್ಕೊಳ್ಳೋಣ. ಆದರೆ ಕೆಲವೊಂದು ವಿಚಾರ ಬಂದರೆ ಈ ಸಂವಿಧಾನದ ಬಗ್ಗೆ ದೊಡ್ಡ ದೊಡ್ಡ ಮಾತುಗಳಾಡುವವರು ಉಲ್ಟಾ ಹೊಡೆದು ಬಿಡ್ತಾರೆ. ಈಗ ಆಗ್ತಿರೋದು ಕೂಡ ಅದೇ. ಈ ದೇಶದಲ್ಲಿ ಕಾಂಗ್ರೆಸ್ ಅತ್ಯಂತ ಹೆಚ್ಚಿನದಾಗಿ ಸಂವಿಧಾನದ ಬಗ್ಗೆ ಮಾತನಾಡುತ್ತೆ, ಆದರೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಬಗ್ಗೆ ಸಂವಿಧಾನದಲ್ಲೇ ಉಲ್ಲೇಖ ಮಾಡಲಾಗಿದೆ, ಸಂವಿಧಾನದಲ್ಲಿ ಸ್ಪಷ್ಟವಾಗಿ ಬರೆದಿಡಲಾಗಿದೆ. ಆರ್ಟಿಕಲ್ 44 ಪ್ರಕಾರ ಈ ದೇಶದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಯಾಗಬೇಕು, ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದಲ್ಲೇ ಇರೋದು. ಹೀಗಿದ್ರೂ ಕೂಡ ಕಾಂಗ್ರೆಸ್ ವಿರೋಧ ಮಾಡುತ್ತೆ, ಯಾವ ಕಾರಣಕ್ಕೂ ಕೂಡ ಇದಾಗಬಾರ್ದು, ಇದು ಕೆಲವರ ವೈಯಕ್ತಿಕ ಕಾನೂನನ್ನು ಹತ್ತಿಕ್ಕಲಾಗುತ್ತೆ,
ಅವರ ಧಾರ್ಮಿಕ ಆಚರಣೆಗೆ ಭಂಗ ಬರುತ್ತೆ. ಇದು ದೇಶದಲ್ಲಿ ಅಶಾಂತಿಯನ್ನು ಸೃಷ್ಟಿಸುತ್ತೆ. ಇದು ಅಲ್ಪಸಂಖ್ಯಾತರ ಮೇಲಿನ ದಬ್ಬಾಳಿಕೆ ಹಾಗೆ ಹೀಗೆ ಅಂತ ಪುಂಕಾನುಪುಂಕವಾಗಿ ಮಾತನಾಡ್ತಾರೆ. ಇದೆಲ್ಲ ವಿಪರ್ಯಾಸ ಅಲ್ವಾ ಮಿತ್ರರೇ? ಅದೇನೇ ಇರಲಿ, ನಾನೀಗ ಮತ್ತೆ ಯೂನಿಫಾರ್ಮ್ ಸಿವಿಲ್ ಕೋಡ್ಗೆ ವಾಪಸ್ ಬರ್ತೀನಿ. ಇವತ್ತು ಭಾರತ ಸ್ವತಂತ್ರಗೊಂಡು 75 ವರ್ಷ ಕಳೆದಿದೆ. ಭಾರತದಲ್ಲಿ ಎಜುಕೇಷನ್ ಮಟ್ಟ ಸಾಕಷ್ಟು ಜಾಸ್ತಿ ಆಗಿದೆ. ಭಾರತದ ಜನ ಅಭಿವೃದ್ಧಿಯ ಪರ ಯೋಚನೆ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ದೇಶದಲ್ಲಿ ಈ ಕಾನೂನನ್ನು ಜಾರಿಗೆ ತರೋದಕ್ಕೆ ಸೂಕ್ತ ಸಮಯ ಅಂತ ಅನೇಕರು ಮಾತನಾಡ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಯಾದ್ರೆ ದೇಶದ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೆ. ನಿಮ್ಗೆ ಅನಿಸ್ಬೋದು, ಅದು ಹೇಗೆ? ಇದ್ಯಾವುದೋ ಧರ್ಮಕ್ಕೆ ಸಂಬಂಧಪಟ್ಟಂತಹ ಕಾನೂನುಗಳು, ಸದ್ಯ ಧಾರ್ಮಿಕ ಸಂಘರ್ಷಗಳು ನಡೀತಾ ಇದೆ, ಈ ಸಂದರ್ಭದಲ್ಲಿ ಇದೊಂದು ವಿವಾದ ಬೇಕಾ ಅಂತ? ಖಂಡಿತವಾಗ್ಲೂ ಬೇಕು ಮಿತ್ರರೇ. ವಿವಾದ ಬೇಡ, ಯೂನಿಫಾರ್ಮ್ ಸಿವಿಲ್ ಕೋಡ್ ಬೇಕು. ಮಿತ್ರರೇ, ಈ ಸಮಾನ ನಾಗರಿಕ ಸಂಹಿತೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಇದೆಯಲ್ಲ, ಇದು ಜಾರಿಯಾದ್ರೆ ಏನ್ ಲಾಭ ಆಗುತ್ತೆ ಅನ್ನೋದನ್ನ ನಿಮಗೆ ಹೇಳ್ಬಿಡ್ತೀನಿ. ಈ ಕಾನೂನು ಜಾರಿಯಾದ್ರೆ ಅತಿ ಹೆಚ್ಚಿನ ಲಾಭ ಆಗುವಂತಹದ್ದು ಈ ದೇಶದ ಮಹಿಳೆಯರಿಗೆ. ಇವತ್ತು ಕೆಲ ಧರ್ಮದ ಮಹಿಳೆಯರು ಒಂದು ಅಂಧಕಾರದಲ್ಲಿದ್ದಾರೆ. ಕೆಲ ಧರ್ಮದಲ್ಲಿ ಇವತ್ತಿಗೂ ಕೂಡ ಮಹಿಳೆಯರ ಶೋಷಣೆ ನಡೀತಾ ಇದೆ, ಮಹಿಳೆಯರಿಗೆ ಸಮಾನವಾದ ಹಕ್ಕಿಲ್ಲ. ಮಿತ್ರರೇ, ಇವತ್ತು ಹಿಂದೂ ಸಕ್ಸೆಷನ್ ಆಕ್ಟ್ 1956 ಪ್ರಕಾರ ಹಿಂದೂಗಳು, ಜೈನರು, ಬುದ್ಧರು, ಸಿಖ್ರು ಒಂದು ಕಾನೂನಿನ ಅಡಿಯಲ್ಲಿ ಬರ್ತಾರೆ. ಆಸ್ತಿ ವಿಚಾರದಲ್ಲಿ ಈ ಕಾನೂನು ಈ 4 ಜನರಿಗೆ ಅಪ್ಲೈ ಆಗುತ್ತೆ. ಹೇಗೆ ಅಂತ ಹೇಳ್ತೀನಿ ಕೇಳಿ. ಈಗ ಹಿಂದೂ ಧರ್ಮದ ಒಂದು ಕುಟುಂಬ ಇರುತ್ತೆ, ಗಂಡ ಹೆಂಡತಿ ಇರ್ತಾರೆ, ಅವರಿಗೆ 2 ಮಕ್ಕಳಾಗ್ತಾರೆ, ಒಂದು ಗಂಡು ಒಂದು ಹೆಣ್ಣು. ಈ ಸಂದರ್ಭದಲ್ಲಿ ಆ ಫ್ಯಾಮಿಲಿಗೆ, ಅಂದ್ರೆ ಆ ಗಂಡ ಹೆಂಡತಿಗೆ 1 ಕೋಟಿ ರೂಪಾಯಿ ವರ್ತಿನ ಒಂದು ಆಸ್ತಿ ಇರುತ್ತೆ ಅಂತ ತಿಳ್ಕೊಳ್ಳಿ. ಆ 1 ಕೋಟಿ ರೂಪಾಯಿ ಆಸ್ತಿಯಲ್ಲಿ ಅವರ ಗಂಡು ಮಗುವಿಗೆ 50% ಅಧಿಕಾರ ಇದ್ರೆ ಹೆಣ್ಣು ಮಗುವಿಗೂ ಕೂಡ 50% ಅಧಿಕಾರ ಇರುತ್ತೆ. ಇಬ್ಬರಿಗೂ 50-50 ಹಂಚಿಕೆ ಆಗುತ್ತೆ. ಈ ರೀತಿಯಾದಂತಹ ಒಂದು ಹಕ್ಕನ್ನ ಹಿಂದೂ ಸಕ್ಸೆಷನ್ ಆಕ್ಟ್ 1956 ನಲ್ಲಿ ನೀಡಲಾಗಿದೆ. ಇದು ಯಾರಿಗೆ ಅಪ್ಲೈ ಆಗುತ್ತೆ? ಹಿಂದೂಗಳಿಗೆ, ಜೈನರಿಗೆ, ಬುದ್ಧರಿಗೆ ಮತ್ತು ಸಿಖ್ರಿಗೆ ಅಪ್ಲೈ ಆಗುತ್ತೆ. ಆದ್ರೆ ಇದು ಮುಸ್ಲಿಮರಿಗೆ ಮತ್ತು ಕ್ರಿಶ್ಚಿಯನ್ನರಿಗೆ ಸೇರಿ ಬೇರೆ ಧರ್ಮದವರಿಗೆ ಇದು ಅನ್ವಯ ಆಗೋದಿಲ್ಲ. ಕಾರಣ ಏನು ಅಂತಂದ್ರೆ, ಅವರದೇ ಆದಂತಹ ಪರ್ಸನಲ್ ಲಾಗಳನ್ನ ಫಾಲೋ ಮಾಡಲು ಈ ಸಂವಿಧಾನದಲ್ಲಿ ಅವರಿಗೆ ಅವಕಾಶ ಕೊಡಲಾಗಿದೆ. ಅದೇ ಮಿತ್ರರೇ, ಮುಸ್ಲಿಮರು ಮುಸ್ಲಿಂ ಪರ್ಸನಲ್ ಲಾವನ್ನ ಅನುಸರಿಸ್ತಾರೆ. ಇದರಲ್ಲಿ ಮಹಿಳೆಯರಿಗೆ ಸಮಾನವಾದಂತಹ ಹಕ್ಕುಗಳಿಲ್ಲ. ಉದಾಹರಣೆಗೆ ಹೇಳಬೇಕು ಅಂತಂದ್ರೆ, ಆ ಲಾ ಪ್ರಕಾರ ಗಂಡ ಹೆಂಡತಿ ಡಿವೋರ್ಸ್ ಆದ್ರೆ, ಒಂದು ಮುಸ್ಲಿಂ ದಂಪತಿ ಡಿವೋರ್ಸ್ ಆದ್ರೆ, ಅಲ್ಲಿ ಹೆಂಡತಿಗೆ ಗಂಡನ 1% ಆಸ್ತಿ ಮಾತ್ರ ಸಿಗುತ್ತೆ. 8 ಲಕ್ಷ ರೂಪಾಯಿ ಅವನ ಆಸ್ತಿ ಇದ್ರೆ 1 ಲಕ್ಷ ರೂಪಾಯಿ ಮಾತ್ರ ಆ ಹೆಣ್ಣಿಗೆ ಸಿಗುತ್ತೆ. ಜೊತೆಗೆ ಈಗ ನಾನು ಆಸ್ತಿ ವಿಚಾರವನ್ನ ಹೇಳದ್ನಲ್ಲ ಹಿಂದೂ ಕುಟುಂಬದಲ್ಲಿ ಹೇಗಿದೆ ಅಂತ, ಅದೇ ಮುಸ್ಲಿಂ ಕುಟುಂಬದಲ್ಲಿ ಹೇಗಿದೆ ಗೊತ್ತಾ? ಈಗ ಒಂದು ಫ್ಯಾಮಿಲಿ ಇದೆ, ಅವ್ರಿಗೆ 2 ಮಕ್ಕಳಿದ್ದಾರೆ, ಅದರಲ್ಲಿ ಒಂದು ಗಂಡು ಒಂದು ಹೆಣ್ಣು ಅಂತಾದ್ರೆ, ಹೀಗಿರುವಂತಹ ಸಂದರ್ಭದಲ್ಲಿ ಮುಸ್ಲಿಂ ಕುಟುಂಬದಲ್ಲಿ ಏನಾಗುತ್ತೆ ಅಂತಂದ್ರೆ, ಗಂಡು ಮಗನಿಗೆ ತಂದೆಯ 1/3 ಭಾಗ ಆಸ್ತಿ ಲಭಿಸುತ್ತೆ, ಇನ್ನು 25% ಮಾತ್ರ ಹೆಣ್ಣು ಮಗಳಿಗೆ ಹಕ್ಕಿದೆ. ಈ ರೀತಿಯಾಗಿ ಗಂಡು ಮತ್ತು ಹೆಣ್ಣಿನ ನಡುವೆ ಸಮಾನತೆ ಇಲ್ಲ ಮುಸ್ಲಿಂ ಕಾನೂನಿನ ಪ್ರಕಾರ. ಕ್ರಿಶ್ಚಿಯನ್ ಧರ್ಮದಲ್ಲೂ ಕೂಡ ಸ್ವಲ್ಪ ಹೀಗೆ ಇದೆ. ಒಟ್ಟಾರೆಯಾಗಿ ಸಮಾನತೆ ಇಲ್ಲ. ಈಗ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿ ಆದ್ರೆ ಏನಾಗುತ್ತೆ, ಎಲ್ಲರಿಗೂ ಕೂಡ ಒಂದೇ ಕಾನೂನು ಅಪ್ಲೈ ಆಗುತ್ತೆ. ಇದರಿಂದ ಮಹಿಳಾ ಸಬಲೀಕರಣಕ್ಕೆ ಬಹಳ ದೊಡ್ಡ ಹೆಲ್ಪ್ ಆಗುತ್ತೆ. ಮಹಿಳೆಯರು ಮತ್ತು ಪುರುಷರು ಸಮಾನರು ಅನ್ನೋದಕ್ಕೆ ದೊಡ್ಡ ಶಕ್ತಿ ಬರುತ್ತೆ. ಹೀಗಾಗಿ ಉತ್ತರಾಖಂಡ ಸರ್ಕಾರ ಇದನ್ನ ಜಾರಿಗೆ ಮುಂದಾಗಿದೆ. ಆರ್ಟಿಕಲ್ 44 ಅಡಿಯಲ್ಲಿ ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಫ್ ಸ್ಟೇಟ್ ಪಾಲಿಸಿ ಪ್ರಕಾರ ಇದನ್ನ ಜಾರಿ ಮಾಡ್ತೀವಿ ಅಂತ ಹೇಳಿ ಉತ್ತರಾಖಂಡ ಸರ್ಕಾರ ಹೇಳಿದೆ. ಮಿತ್ರರೇ, 2018 ರಲ್ಲಿ 21ನೇ ಲಾ ಕಮಿಷನ್ ಅನ್ನ ಸ್ಥಾಪನೆ ಮಾಡಲಾಗಿತ್ತು. ಈ ಲಾ ಕಮಿಷನ್ ಕೂಡ ಯೂನಿಫಾರ್ಮ್ ಸಿವಿಲ್ ಕೋಡ್ ಈ ದೇಶದಲ್ಲಿ ತುರ್ತಾಗಿ ಜಾರಿ ಆಗಬೇಕು ಅನ್ನುವಂತಹ ಅಭಿಪ್ರಾಯವನ್ನು ವ್ಯಕ್ತಪಡಿಸಿತ್ತು. ಸುಪ್ರೀಂ ಕೋರ್ಟ್ ಕೂಡ ಇದರ ಬಗ್ಗೆ ಕೇಂದ್ರ ಸರ್ಕಾರವನ್ನ ಪ್ರಶ್ನೆ ಮಾಡಿತ್ತು. ದೆಹಲಿ ಹೈಕೋರ್ಟ್ ಕೂಡ ಈ ಬಗ್ಗೆ ಹೇಳಿತ್ತು. ಹೀಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿ ಆಗಬೇಕು ಅನ್ನೋದ್ರ ಬಗ್ಗೆ ಹಲವಾರು ಚರ್ಚೆಗಳು ನಡೀತಾ ಇದೆ. ಈಗ ಉತ್ತರಾಖಂಡ ಒಂದು ಹೆಜ್ಜೆಯನ್ನ ಮುಂದಿಟ್ಟಿದೆ. ಈ ಉತ್ತರಾಖಂಡ ಇದೆಯಲ್ಲ ಮಿತ್ರರೇ, ಈ ರಾಜ್ಯದಲ್ಲಿ ಒಟ್ಟು 1 ಕೋಟಿ 10 ಲಕ್ಷ ಜನರಿದ್ದಾರೆ. ಇದರಲ್ಲಿ 82% ಹಿಂದೂಗಳಿದ್ರೆ 13% ಮುಸ್ಲಿಮರಿದ್ದಾರೆ. ಕ್ರಿಶ್ಚಿಯನ್ರು 0.35% ಅಷ್ಟಿದ್ದಾರೆ. ಉಳಿದಂತೆ ಜೈನರು, ಸಿಖ್ರು ಸೇರಿ ಬೇರೆ ಬೇರೆ ಧರ್ಮದವರು 2.25% ಅಷ್ಟಿದ್ದಾರೆ. ಸದ್ಯ ಉತ್ತರಾಖಂಡದಲ್ಲಿ ಪುಷ್ಕರ್ ಸಿಂಗ್ ಧಾಮಿ ದೇಶದಲ್ಲೇ ಮೊದಲ ಬಾರಿಗೆ ಯೂನಿಫಾರ್ಮ್ ಸಿವಿಲ್ ಕೋಡ್ ಅನ್ನು ಜಾರಿ ಮಾಡಬೇಕು ಅಂತ ಹೊರಟಿದ್ದಾರೆ. ಬಹುಶಃ ಮುಂಬರುವ ದಿನಗಳಲ್ಲಿ ಬಿಜೆಪಿ ಆಡಳಿತದಲ್ಲಿರುವಂತಹ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಇದು ಜಾರಿಯಾಗುವಂತಹ ಸಾಧ್ಯತೆಗಳಿದೆ. ಸಾಮಾನ್ಯವಾಗಿ ನಾವು ಕಳೆದ ಕೆಲ ವರ್ಷಗಳಿಂದ ನೋಡ್ತಾ ಇದ್ದೀವಿ, ಬಿಜೆಪಿ ಅಧಿಕಾರದಲ್ಲಿರುವಂತಹ ಒಂದು ರಾಜ್ಯ ಯಾವುದಾದ್ರೂ ಒಂದು ಕಾನೂನನ್ನ ಜಾರಿ ಮಾಡಿದ್ರೆ ಅದನ್ನ ಬೇರೆ ರಾಜ್ಯಗಳು ಅನುಸರಿಸ್ತವೆ. ಉದಾಹರಣೆಗೆ ಗೋಹತ್ಯೆ ನಿಷೇಧ, ಇದನ್ನ ಇವತ್ತು ಹಲವಾರು ರಾಜ್ಯಗಳು ಅನುಸರಿಸೋದಕ್ಕೆ ಶುರು ಮಾಡಿದವೆ. ಉತ್ತರ ಪ್ರದೇಶದಲ್ಲಿ ಜಾರಿಯಾಯಿತು, ನಂತರ ಅದನ್ನ ಕರ್ನಾಟಕವೂ ಕೂಡ ಅಕ್ಸೆಪ್ಟ್ ಮಾಡಿತು. ಇಂತಹ ಬೆಳವಣಿಗೆ ನಡೀತಾ ಇದೆ. ಈಗ ಉತ್ತರಾಖಂಡ ಸರ್ಕಾರ ಯೂನಿಫಾರ್ಮ್ ಸಿವಿಲ್ ಕೋಡ್ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಇದನ್ನ ಮುಂಬರುವ ದಿನಗಳಲ್ಲಿ ಕರ್ನಾಟಕ ಸರ್ಕಾರವೂ ಕೂಡ ಜಾರಿಗೆ ತಂದ್ರೆ ಆಶ್ಚರ್ಯ ಇಲ್ಲ. ನಿಜಕ್ಕೂ ಕೂಡ ಈ ದೇಶಕ್ಕೆ ಯೂನಿಫಾರ್ಮ್ ಸಿವಿಲ್ ಕೋಡ್ನ ಅಗತ್ಯತೆ ಇದೆ. ಮಿತ್ರರೇ, ನಿಮಗೆ ಏನನ್ಸುತ್ತೆ? ಈಗಾಗಲೇ ಹಲವಾರು ವಿವಾದಗಳನ್ನು ನಾವು ಎದುರಿಸ್ತಾ ಇದ್ದೀವಿ. ಇದರ ನಡುವೆ ಯೂನಿಫಾರ್ಮ್ ಸಿವಿಲ್ ಕೋಡ್ನ ವಿವಾದ ಬೇಕಾ? ವಿವಾದ ಆದರೂ ಪರವಾಗಿಲ್ಲ, ನಮಗೆ ಇಂಥದ್ದೊಂದು ಕಾನೂನು ಬೇಕು ಅಂತ ನೀವು ಹೇಳ್ತೀರಾ? ನಿಮ್ಮ ಅಭಿಪ್ರಾಯ ಏನು? ನೀವು ಕೂಡ ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ನಿಮ್ಮ ನೆಚ್ಚಿನ ಸಂಸ್ಕಾರ ಸೌರಭ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಎಲ್ಲ ಅಪ್ಡೇಟ್ಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ.